सर्ववेदांत सिद्धांतं गोचरं तमगोचरं गोविंदं परमानंदं सद्गुरुं प्रणतोस्म्यहं। मनुष्यन जीवन अंत हेळुवंतद्दु सुललितवागि उत्तमवागि नडेदुकोंडु होगबेकाद्दु ओंदादरे मनुष्यनागि हुट्टिद मेले आतनु परदल्लू सुखवन्नु अनुभविसबेकु परदल्लू ओळ्ळेय स्थानवन्नु पडेयबेकु एंबुदु प्रतियोब्बन इच्छेयू कूड आगिरुत्तदे। हागिरुवाग ಈಗಿನ ಸ್ಥಿತಿಯಲ್ಲಿ ಅಂದರೆ ನಾವು ಜೀವನವನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯ ನೀತಿಯನ್ನು ಅನುಸರಿಸಿಕೊಂಡು ನಾವು ಮುನ್ನಡೆದರೆ ನಮಗೆ ಶ್ರೇಷ್ಠತೆ ಲಭಿಸುತ್ತದೆ ಎಂಬುದಕ್ಕೆ ಅನೇಕ ಜ್ಞಾನಿಗಳು ನೀತಿಯನ್ನು ನಮಗೆ ತಿಳಿಸಿದ್ದಾರೆ, ಜ್ಞಾನವನ್ನು ಬೋಧನೆ ಮಾಡಿರುತ್ತಾರೆ। ಅವುಗಳಲ್ಲಿ ಪ್ರಮುಖವಾದದ್ದು ಕಣಿಕನ ಕೂಟನೀತಿ ಅಂತ ಹೇಳುವಂತದ್ದು। ಇದು ಸಾಮಾನ್ಯವಾಗಿ ವ್ಯವಹಾರವನ್ನು ನಡೆಸುವವರಿಗೆ, ರಾಜರಾದವರಿಗೆ ಜೀವನದಲ್ಲಿ ಶತ್ರುಗಳನ್ನು ಹೇಗೆ ಎದುರಿಸಿ ನಾವು ಯಶಸ್ವಿಯಾಗಬೇಕು, ನಾವು ಮುನ್ನಡೆಯನ್ನು ಪಡೆಯಬೇಕು ಎಂಬುದಕ್ಕೆ ಈ ಕಣಿಕನ ನೀತಿ ಅಂತ ಹೇಳುವಂಥದ್ದು ಬಹಳಷ್ಟು ಸಹಾಯವಾಗ್ತದೆ। ಹೆಚ್ಚಿನ ಜನರಿಗೆ ಈ ವಿಚಾರ ಗೊತ್ತಿರುವುದಿಲ್ಲ। ಈ ವಿಚಾರವನ್ನು ನಾವು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡ್ರೆ ನಾವು ಶತ್ರುಗಳ ಮಧ್ಯದಲ್ಲಿ ಹೇಗೆ ವ್ಯವಹರಿಸಬೇಕು ಅಂತ। ನಮ್ಮಲ್ಲಿ ಒಂದು ಮಾತಿದೆ, ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ ಅಂತ। ಯಾಕಂದರೆ ಬೆಣ್ಣೆಗೆ ಕೂದಲನ್ನು ಅಂಟಿಕೊಂಡ್ರೆ ಆಗ ಕೂದಲನ್ನು ತೆಗೆಯುವುದು ಕಷ್ಟ, ಅದರ ಜೊತೆಯಲ್ಲಿ ತುಂಬ ಬೆಣ್ಣೆಯು ಕೂಡ ಅದರ ಜೊತೆ ಬರ್ತದೆ। ಆದರೆ ಆ ಬೆಣ್ಣೆಯಲ್ಲೂ ಕೂದಲನ್ನು ತೆಗೆದುಕೊಳ್ಳುವಂತಹ ಒಂದು ಜಾಣ್ಮೆ ಅಂತ ಹೇಳುವಂಥದ್ದು ಬಹಳ ವಿಶೇಷವಾದದ್ದು। ಹಾಗೆ ಶತ್ರುಗಳಲ್ಲಿ ನಾವು ಹೇಗೆ ನಡ್ಕೊಳ್ಬೇಕು, ಯಾವಾಗ ಯಾವ ರೀತಿಯಾದಂತಹ ನಡತೆಯನ್ನು ಕ್ರಮವನ್ನು ಅವರಲ್ಲಿ ಅನುಸರಿಸಿಕೊಳ್ಬೇಕು ಎಂಬುದನ್ನು ಅಲ್ಲಿ ಧೃತರಾಷ್ಟ್ರ ಭೂಪತಿಗೆ ಅಲ್ಲಿ ಕಣಿಕನು ಬಂದು ಆತನ ಏಕಾಂತದಲ್ಲಿ ಹೇಳುವಂಥದ್ದು ಸಂದರ್ಭ ಅಂತ ಹೇಳುವಂಥದ್ದು, ಪಾಂಡವರು ಅಭಿವೃದ್ಧಿ ಹೊಂದುತ್ತಿರಲು, ಕೌರವರು ಅಲ್ಲಿ ಪಾಂಡವರಿಗೆ ಸರಿಸಮಾನವಾಗಿ ಸ್ಪರ್ಧೆಯನ್ನು ನೀಡಲು ಸಾಧ್ಯವಾಗದೆ ಇದ್ದಂಥ ಸಂದರ್ಭದಲ್ಲಿ ಚಿಂತಾಕ್ರಾಂತನಾದಂತಹ ಧೃತರಾಷ್ಟ್ರ ಮುಂದೆ ನನ್ನ ಮಕ್ಕಳನ್ನು ನಾನು ಹೇಗೆ ಬೆಳೆಸಬೇಕು, ಈ ರಾಜ್ಯವನ್ನು ತನ್ನ ಮಕ್ಕಳಿಗೋಸ್ಕರ ಹೇಗೆ ಕಾಪಾಡಿಕೊಳ್ಳಬೇಕು ಎಂಬ ಚಿಂತನೆಯಿಂದ ಕಣಿಕನನ್ನು ಕರೆಸಿ ಅಲ್ಲಿ ನೀತಿಯನ್ನು ಕೇಳುವಂಥದ್ದು। ಹೀಗೆ ಕಣಿಕನು ನೀತಿಯನ್ನು ಹೇಳುತ್ತಾ ಸಮಾಧಾನ ಭೇದ ದಂಡೋಪಾಯಗಳಿಂದ ನಾವು ಶತ್ರುಗಳನ್ನು ಎದುರಿಸಬೇಕು, ಅದರ ವಿಚಾರವನ್ನು ಆತ ಎಳೆ ಎಳೆಯಾಗಿ ಬಿಡಿಸಿ ಅಲ್ಲಿ ಹೇಳುವಂಥದ್ದು। ಇದೆಲ್ಲವನ್ನು ಕೇಳಿದಾಗ ಅಲ್ಲಿ ಕಣಿಕೆ ಹೇಳ್ತಾನೆ, ಸರ್ವದಂಡೋಪಾಯಗಳಿಂದ ಸಮಾಧಾನ ಭೇದ ಎಲ್ಲವನ್ನೂ ಏಕಕಾಲದಲ್ಲೂ ಉಪಯೋಗಿಸಿ ನಾವು ಶತ್ರುಗಳನ್ನು ನಾವು ಗೆಲ್ಲಬಹುದು। ಹಾಗಾದರೆ ಇದನ್ನು ಕೇಳಿದಂತಹ ಧೃತರಾಷ್ಟ್ರ ಭೂಪತಿಗೆ ಅಲ್ಲಿ ಸ್ವಲ್ಪ ಒಂದು ರೀತಿಯಾದಂಥ ಸಂಶಯ, ಹಾಗಾದರೆ ಇದು ಹೇಗೆ, ಇದಕ್ಕೆ ಪೂರಕವಾದಂಥ ಏನಾದರೂ ವಿಚಾರಗಳನ್ನು ನೀನು ಬಿಡಿಸಿ ಹೇಳುವುದಾದರೆ, ಅದಕ್ಕೆ ಸಂಬಂಧಪಟ್ಟಂಥ ಏನಾದರೂ ನೀತಿ ಕಥೆಗಳಿದ್ದರೆ ನೀನು ತಿಳಿಸಬೇಕು ಎಂಬುದನ್ನು ಕೋರಿಕೊಂಡಾಗ ಅಲ್ಲಿ ಕಣಿಕನು ಒಂದು ವಿಶೇಷವಾದಂತಹ ಕಥೆಯನ್ನು ಅಲ್ಲಿ ಧೃತರಾಷ್ಟ್ರ ಭೂಪತಿಗೆ ಹೇಳುವಂಥದ್ದು। ಆ ಕಥೆಗೇನೆಂದರೆ ನೀತಿಶಾಸ್ತ್ರದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಂತಹ ಅರಣ್ಯದಲ್ಲಿ ವಾಸವಾಗಿದ್ದ ಒಂದು ನರಿಯ ವೃತ್ತಾಂತವನ್ನು ಯಥಾಬತ್ತವಾಗಿ, ಅದು ಹೇಗೆ ಇತ್ತು ಅದೇ ರೀತಿಯಾಗಿ ಧೃತರಾಷ್ಟ್ರ ಭೂಪತಿಗೆ ಅಲ್ಲಿ ಕಣಿಕನು ಹೇಳುವಂಥ ಸಂದರ್ಭ ಯಾವಾಗ, ಇದನ್ನು ಕೇಳಿದ ನಂತರ, ಈ ಕಥೆಯನ್ನು ಕೇಳಿದ ನಂತರ ಪಾಂಡವರ ವಿಷಯದಲ್ಲಿ ನೀನು ಹೇಗೆ ನಡೆದುಕೊಳ್ಳಬೇಕು, ನಿನ್ನ ರಾಜಕೀಯ ನಡೆ ಹೇಗೆ ಇರಬೇಕು ಎಂಬುದನ್ನು ನೀನೇ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ ಆ ಕಥೆಯನ್ನು ಹೇಳುವಂಥದ್ದು ಸ್ವಾರ್ಥಿಯಾದ ನೀತಿಶಾಸ್ತ್ರಗಳನ್ನು ತಿಳಿದಿದ್ದ ಪಂಡಿತನೆಂದೇ ಪ್ರಸಿದ್ಧನಾಗಿದ್ದ ನರಿಯೊಂದು ಹುಲಿ ಇಲಿ ಮತ್ತು ತೋಳ ಮುಂಗುಸಿ ಇವುಗಳೊಡನೆ ಸ್ನೇಹವನ್ನು ಸಂಪಾದನೆಯನ್ನು ಮಾಡಿಕೊಂಡು ಅರಣ್ಯದಲ್ಲಿ ಅದು ವಾಸವಾಗಿತ್ತು। ಹೀಗೆ ವಾಸವಾಗಿರುವಂಥ ಸಂದರ್ಭದಲ್ಲಿ ಇವುಗಳೆಲ್ಲವೂ ಕೂಡ ಅರಣ್ಯದಲ್ಲಿ ಸಂಚರಿಸುತ್ತಿರುವಂಥ ಸಂದರ್ಭದಲ್ಲಿ ಒಂದು ಅನತಿ ದೂರದಲ್ಲಿ ಒಂದು ಬಲಿಷ್ಠವಾದಂತಹ ಬಹಳ ಚೆನ್ನಾಗಿ ಬೆಳೆದಿರುವಂತಹ ಒಂದು ಜಿಂಕೆಯ ಮರಿಯನ್ನು ಈ ನರಿಯು ಕಾಣುವಂಥದ್ದು। ಈ ಜಿಂಕೆಯ ಮರಿಯನ್ನು ಕಂಡ ಕೂಡಲೇ ಈ ನರಿಗೆ ಬಹಳ ಸಂತೋಷ ಆಗ್ತದೆ, ಆಹಾ ಎಷ್ಟು ದಿನಗಳ ನಂತರ ಒಂದು ಸ್ವಾದಿಷ್ಟವಾದಂತಹ ಭೋಜನ ನನಗೆ ಸಿಕ್ಕಿದ ಹಾಗಾಯಿತು। ಆದರೆ ಓಟದಲ್ಲಿ ಪ್ರಸಿದ್ಧವಾದಂತಹ ಈ ನರಿ ಈ ಜಿಂಕೆಯನ್ನು ಹಿಡಿಯುವುದು ಹೇಗೆ, ಅದು ಅಲ್ಲದೆ ತನ್ನ ಜೊತೆಯಲ್ಲಿ ಈ ಗೆಳೆಯರು ಕೂಡ ಇದ್ದಾರೆ, ನನಗೆ ಒಬ್ಬನಿಗೆ ಅದನ್ನು ಭುಂಜಿಸಲಿಕ್ಕೆ ಸಾಧ್ಯವಿಲ್ಲ, ಆದರೂ ಕೂಡ ನಾನು ಈ ಸ್ವಾದಿಷ್ಟವಾದಂತಹ ಭೋಜನವನ್ನು ನಾನು ಪಡೆದೇ ತೀರಬೇಕು ಎಂಬುದಕ್ಕಾಗಿ ಅದು ತನ್ನ ಜಾಣ್ಮೆಯನ್ನು ಉಪಯೋಗ ಮಾಡುವಂಥದ್ದು।
ತನ್ನ ಗೆಳೆಯರನ್ನು ಉದ್ದೇಶಿಸಿ ಅಲ್ಲಿ ಹೇಳ್ತದೆ ನೋಡು ಅಲ್ಲಿ ದೂರದಲ್ಲಿ ಆ ಬಹಳ ಬಲಿಷ್ಠವಾದಂತಹ ಚೆನ್ನಾಗಿ ಕೊಬ್ಬಿರುವಂತಹ ಜಿಂಕೆ ಮರಿಯೊಂದು ಅಲ್ಲಿ ಮಲಗಿಕೊಂಡು ಉಂಟು ನಮಗೆಲ್ಲರಿಗೂ ಈಗ ಸ್ವಾದಿಷ್ಟವಾದಂತಹ ಭೋಜನ ಅಂತ ಹೇಳುವಂಥದ್ದು ಸಿಕ್ಕಿದ ಹಾಗೆ ಆಗ್ತದೆ ಆದರೆ ನಮ್ಮ ಈ ಐವರಲ್ಲೂ ಕೂಡ ಅದನ್ನು ಹೋಗಿ ಹಿಡಿಯುವಂತಹ ಸಾಧ್ಯತೆ ಯಾರಿಗೂ ಇಲ್ಲ ಕೊಲ್ಲಲಿಕ್ಕಾದರೂ ತೋಳ ಉಂಟು ಅಥವಾ ಜೊತೆಯಲ್ಲಿ ಹುಲಿ ಇದೆ ಕೊಲ್ಲಲಿವ ಸಾಮರ್ಥ್ಯ ಉಂಟು ಆದರೆ ಓಟದಲ್ಲಿ ಪ್ರಸಿದ್ಧವಾಗಿರುವಂತಹ ಆ ಜಿಂಕೆಯನ್ನು ಹಿಡಿಯುವುದು ಹೇಗೆ ಅದಕ್ಕಾಗಿ ನಾನು ಒಂದು ಉಪಾಯವನ್ನು ಮಾಡುತ್ತೇನೆ ನಮ್ಮ ಸ್ನೇಹಿತನಾದಂತ ಇಲಿಯು ಅದು ನಿದ್ರಿಸುತ್ತಿರುವಂತ ಸಂದರ್ಭದಲ್ಲಿ ಅದಕ್ಕೆ ಗೊತ್ತಾಗದಂತೆ ಅದರ ಕಾಲನ್ನು ಕಡಿದು ಗಾಯವನ್ನು ಮಾಡಲಿ ಗಾಯವಾದಾಗ ಆ ನೋವಿನಿಂದ ಅದಕ್ಕೆ ಮೊದಲಿನ ಹಾಗೆ ವೇಗವಾಗಿ ಓಡಲಿಕ್ಕೆ ಆಗದೇ ಇರುವಂತ ಸಂದರ್ಭದಲ್ಲಿ ಹುಲಿರಾಯನು ಹೋಗಿ ಅದನ್ನು ಆಕ್ರಮಿಸಿ ಅದನ್ನು ಕೊಂದು ಹಾಕಲಿ ಆಮೇಲೆ ನಾವೆಲ್ಲರೂ ಕುಳಿತು ಸ್ವಾದಿಷ್ಟವಾದಂತಹ ಭೋಜನವನ್ನು ಮಾಡಬಹುದು ಎಂಬಂತ ಸೂಚನೆಯನ್ನು ಅಲ್ಲಿ ನೀಡುವಂಥದ್ದು ಈ ಸೂಚನೆ ಅಂತ ಹೇಳುವಂಥದ್ದು ಆ ಎಲ್ಲ ಗೆಳೆಯರಿಗೂ ಬಹಳ ಸಂತೋಷ ಉಂಟಾಗ್ತದೆ ಅವುಗಳಿಗೂ ಕೂಡ ಆ ಜಿಂಕೆಯ ಮಾಂಸವನ್ನು ತಿನ್ನಬೇಕು ಎಂಬಂತ ಆಶಯ ಅಂತ ಹೇಳುವಂಥದ್ದು ಅಲ್ಲಿ ಬಹಳಷ್ಟು ಹೆಚ್ಚಾಗ್ತದೆ ಹಾಗಾಗಿ ಈ ನರಿಯು ಹೇಳಿದ ಉಪಾಯವನ್ನು ಅನುಸರಿಸಿ ಜಿಂಕೆಯು ಹೋಗಿ ಅಲ್ಲಿ ಆ ಮಲಗಿರುವಂತಹ ಜಿಂಕೆಯ ಮರಿಯ ಕಾಲುಗಳನ್ನು ಕಡಿಯುವಂಥದ್ದು ಆ ಕಾಲುಗಳು ಗಾಯವಾದಾಗ ಎಚ್ಚೆತ್ತು ಅದು ಕುಂಟುತ್ತಾ ಕುಂಟುತ್ತಾ ಓಡುತ್ತಿರುವಂತಹ ಸಂದರ್ಭದಲ್ಲಿ ಮೊದಲೇ ನಿರ್ಧಾರವಾದಂತೆ ಹುಲಿಯು ಅದನ್ನು ಆಕ್ರಮಿಸಿ ಅಲ್ಲಿ ಕೊಂದು ಹಾಕಿತು ಇದು ಬಹಳ ವಿಶೇಷವಾದಂತಹ ಕತೆ ಹೀಗೆ ಆ ಸತ್ತು ಹೋದಂತಹ ಜಿಂಕೆಯ ಮರಿಯನ್ನು ಈ ನರಿರಾಯನು ವಶಪಡಿಸಿಕೊಂಡು ಇಲ್ಲಿ ತನ್ನ ಗೆಳೆಯರನ್ನು ಕರೆದು ಹೇಳುವಂಥದ್ದು ಗೆಳೆಯರೇ ನಮಗೆ ಇಂದು ಬಹಳ ಸುದಿನ ಇಷ್ಟು ಒಳ್ಳೆಯ ದಿನ ನಾವು ಈ ಕಾಡಿನಲ್ಲಿ ತಿರುಗುತ್ತಿರುವಾಗಲೂ ಬಂದದ್ದು ಇಲ್ಲ ಹಾಗಾಗಿ ಆಹಾರವು ಸಿಕ್ಕಿದಂಥದ್ದ ಸಂತೋಷದಲ್ಲಿ ಇದನ್ನು ನಾನು ರಕ್ಷಿಸುತ್ತಾ ಇದನ್ನು ಕುಳಿತುಕೊಳ್ಳುತ್ತೇನೆ ಆದರೆ ಯಾವುದೇ ಒಂದು ಉತ್ತಮವಾದಂಥ ಆಹಾರವನ್ನು ನಾವು ಸ್ವೀಕಾರ ಮಾಡುವ ಮೊದಲು ಹೋಗಿ ಸ್ನಾನಾದಿಗಳನ್ನು ಪೂರೈಸಿಕೊಂಡು ಬರುವಂಥದ್ದು ಕ್ರಮ ಹಾಗಾಗಿ ನೀವೆಲ್ಲರೂ ಹೋಗಿ ಅಲ್ಲಿ ಅನತಿ ದೂರದಲ್ಲಿರುವಂತಹ ನದಿಯಲ್ಲಿ ಸ್ನಾನಾದಿಗಳನ್ನು ಪೂರೈಸಿಕೊಂಡು ಬನ್ನಿ ಅದುವರೆಗೂ ಇದನ್ನು ನಾನು ರಕ್ಷಿಸಿಕೊಂಡು ಇರುತ್ತೇನೆ ನೀವೆಲ್ಲರೂ ಬಂದ ನಂತರ ನಾವು ಇದನ್ನು ಸಮಾನವಾಗಿ ಹಂಚಿಕೊಂಡು ಇದನ್ನು ಬುಂಜಿಸೋಣ ಎಂಬಂಥ ಮಾತನ್ನು ಹೇಳಿದಾಗ ಇದರ ಮಾತಿಗೆ ಒಪ್ಪಿ ಅವುಗಳೆಲ್ಲವೂ ಕೂಡ ಸ್ನಾನಕ್ಕಾಗಿ ನದಿಯ ಕಡೆಗೆ ಮುಖ ಹಾಕ್ತವೆ ಹೀಗೆ ನರಿಯ ಮಾತಿನಂತೆ ಹುಲಿ ಇಲ್ಲಿ ಮುಂಗಿಸಿ ತೋಳ ಸ್ನಾನಕ್ಕಾಗಿ ನದಿಯ ಕಡೆಗೆ ಹೋದ ನಂತರ ನರಿಯು ಆಲೋಚನೆ ಮಾಡ್ತದೆ ಅವುಗಳೆಲ್ಲವೂ ಆಚೆ ಹೋದವು ಹಾಗಾದರೆ ಈ ಅವುಗಳು ಬರುವ ಮೊದಲು ಇದನ್ನು ತಿಂದು ನಾನು ಹೋಗಲಿಕ್ಕೆ ಆಗುವುದಿಲ್ಲ ಒಂದು ವೇಳೆ ತಿಂದು ಹೋದರೂ ಕೂಡ ಮತ್ತೆ ಅವುಗಳು ನನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕಿಲ್ಲ ನನ್ನನ್ನು ವಂಚಕ ಅಂತ ಹೇಳ್ಬೋದು ಮೋಸಗಾರ ಅಂತ ಹೇಳ್ಬೋದು ಮತ್ತೆ ಸ್ನೇಹವನ್ನು ಸಂಪಾದಿಸಲಿಕ್ಕೆ ಸಾಧ್ಯವಿಲ್ಲ ಇಲ್ಲಿ ಸ್ನೇಹವನ್ನು ಸಂಪಾದಿಸಿಕೊಳ್ಬೇಕು ಇದು ಈ ಮಾಂಸವೆಲ್ಲವನ್ನು ನಾನೇ ಭಕ್ಷಿಸಬೇಕು ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿ ಚಿಂತೆಯನ್ನು ಮಾಡುತ್ತಾ ಏನೋ ಆಲೋಚನೆ ಮಾಡ್ತಾ ಉಂಟು ಹೇಗೆ ಇದನ್ನು ನಾನು ರಕ್ಷಿಸಿಕೊಳ್ಳುವುದು ಇದನ್ನು ನಾನು ಉಪಯೋಗ ಮಾಡುವುದು ಎಂಬುದಾಗಿ ಚಿಂತೆಯನ್ನು ಮಾಡುತ್ತಿರುವಂಥ ಸಂದರ್ಭದಲ್ಲಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಮೊದಲು ಅಲ್ಲಿ ಹುಲಿ ಬರುವಂಥದ್ದು ಹೀಗೆ ಹುಲಿಯು ಬಂದಾಗ ಅಲ್ಲಿ ಹುಲಿಯು ಚಿಂತೆಯಲ್ಲಿ ಇರುವಂತಹ ಈ ನರಿಯನ್ನು ಅಲ್ಲಿ ಪ್ರಶ್ನೆ ಮಾಡ್ತದೆ ಜಂಬೂಕ ನೀನೇಕೆ ಶೋಕ ಪಡುತ್ತಿರುವೆ ಯಾಕೆ ಚಿಂತೆಯನ್ನು ಮಾಡುತ್ತಿರುವೆ ಮಹಾಚತುರನು ಹಾಗಿರುವಾಗ ನಿನ್ನ ಈ ದುಃಖಕ್ಕೆ ಕಾರಣವಾದರೂ ಏನು ಸಂಕೋಚವಾಗಿ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ಸಂಶಯವಿಲ್ಲದೆ ನನ್ನಲ್ಲಿ ಹೇಳು ನಿನ್ನ ಯಾವುದೇ ಸಂಶಯ ಇದ್ದರೂ ಕೂಡ ಅದನ್ನು ನಾನು ಪರಿಹರಿಸುತ್ತೇನೆ ಎಂಬ ಮಾತನ್ನು ಹೇಳಿದಾಗ ಇಲ್ಲಿ ಮೊದಲೇ ಚಿಂತೆ ಮಾಡಿ ಉಪಾಯವನ್ನು ಮಾಡಿದಂತಹ ಈ ಜಂಬೂಕ ಅಲ್ಲಿ ಹೇಳ್ತದೆ ಹಾಗಾದರೆ ಮನಸ್ಸಿನಲ್ಲಿ ಇದ್ದದ್ದು ಹೇಳ ಹೇಳಲಿಕ್ಕೆ ಯಾಕೋ ಒಂಥರ ದುಃಖ ಆಗ್ತದೆ ನಿನ್ನಲ್ಲಿ ಹೇಳಬೇಕೋ ಬೇಡುವಂಥ ಎಂಬಂತಹ ಚಿಂತೆ ನಿನ್ನ ಕುರಿತೇ ನಾನು ಚಿಂತೆಯನ್ನು ಮಾಡ್ತಾ ಇರುವುದು ನನ್ನ ಕುರಿತಲ್ಲ ಹೇಳಿಬಿಡಲಿ ಆಗ ಹುಲಿ ಹೇಳ್ತದೆ ಯಾವ ಸಂಶಯ ಬೇಡ ಹೇಳುವಂಥದ್ದು ಹೇಳಿಬಿಡು ನಾನು ನಿನ್ನ ಬಗ್ಗೆ ಯಾವುದೇ ರೀತಿಯಾದಂತಹ ತಪ್ಪನ್ನು ಅಥವಾ ನಿನ್ನ ವಿಚಾರದಲ್ಲಿ ನಾನು ಯಾವುದೇ ರೀತಿಯಾದಂತಹ ನಾನು ಸಂಶಯವನ್ನು ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಿಲ್ಲ ಆದ್ದರಿಂದ ಹೇಳಿಬಿಡು ಎಂಬಂಥ ಮಾತನ್ನು ಹೇಳಿದಾಗ ಆಗ ಈ ಮಾತು ಹೇಳ್ತದೆ ಆ ಸಣ್ಣ ಇಲಿಯು ನಿನ್ನನ್ನು ಮೂದಲಿಸಿದ ವಿಷಯವನ್ನು ನಿನ್ನಡನೆ ಹೇಳುವುದಾದರೂ ಹೇಗೆ ಒಂದಿಷ್ಟು ಚಿಕ್ಕ ಇಲಿ
ನೀನಾದರೂ ಕಾಡಿಗೆ ರಾಜನ ಸ್ವರೂಪವಾಗಿದ್ದಿ, ಅದು ನಿನ್ನನ್ನೇ ಮೂದಲಿಸಿದೆ. ಆ ವಿಚಾರವನ್ನು ನಾನು ಹೇಳುವುದು ಹೇಗೆ? ಬಹಳ ನೀನು ಒತ್ತಾಯ ಮಾಡಿ ಕೇಳುತ್ತಿರುವುದರಿಂದ ಅದನ್ನು ನಾನು ಹೇಳಲೇಬೇಕಾಗಿದೆ. ಹೇಳದೆ ವಿಧಿ ಇಲ್ಲ. ಆ ಚಿಟ್ಟಿಲಿಯು ವ್ಯಾಘ್ರರಾಜನ ಶಕ್ತಿಗೆ ಧಿಕ್ಕಾರ ಎಂದು ಹೇಳಿದುದಲ್ಲದೆ ನಾನೇ ಜಿಂಕೆಯನ್ನು ಕೊಂದುದಾಗಿ ಅದು ಹೇಳಿತು. ನಿನ್ನಗಿಂತ ಮುಂಚೆ ಅದೇ ಬಂದಿತ್ತು ಇಲ್ಲಿ. ನಾನೇ ಈ ಹುಲಿಯನ್ನು, ಹುಲಿಯ ಸಹಾಯವಿಲ್ಲದೆ ಆ ಜಿಂಕೆಯನ್ನು ಕೊಂದದ್ದು. ನನ್ನ ಸಹಾಯವಿಲ್ಲದೆ ಈ ಹುಲಿಗೆ ಆ ಜಿಂಕೆಯನ್ನು ಕೊಲ್ಲಿಕ್ಕೆ ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಇಂದಿನ ಈ ಎಲ್ಲರ ಭೋಜನಕ್ಕೂ ಸಹಾಯಕನಾಗಿರುವಂಥದ್ದು ನಾನೇ. ನಾನೇ ಆ ಜಿಂಕೆಯನ್ನು ಕೊಂದದ್ದು ಎಂಬಂಥ ಮಾತನ್ನು ಹೇಳಿ ನಿನ್ನನ್ನು ತೆಗಳಿಬಿಟ್ಟಿತು. ನಿನ್ನ ಈ ಪರಾಕ್ರಮಕ್ಕೆ ಧಿಕ್ಕಾರ ಎಂಬಂಥ ಮಾತನ್ನು ಅದು ಘೋಷಿಸಿಬಿಟ್ಟಿತು. ಹಾಗಾಗಿ ನನ್ನ ಶಕ್ತಿ ಪರಾಕ್ರಮದಿಂದ ಈಗ ಆ ಹುಲಿಯು ತನ್ನ ಹಸಿವನ್ನು ಅಲ್ಲಿ ನೀಗಿಸಿಕೊಳ್ತಾ ಉಂಟು, ಹಸಿವನ್ನು ಅಡಗಿಸಿಕೊಳ್ತಾ ಉಂಟು ಎಂದು ದರ್ಪದಿಂದಲೇ ಹೇಳಿತು. ಅದರ ದರ್ಪದ ದುರಹಂಕಾರದ ಮಾತನ್ನು ನಿಂದ ಮಿತ್ರನಾದಂಥ ನಿನ್ನ ಮೇಲೆ ಹೇಳಿದಾಗ ನನಗೆ ನಿಜವಾಗಿ ದುಃಖ ಆಗದೇ ಇರ್ತದೆ. ಅದೇ ನನ್ನ ಚಿಂತೆಗೆ, ದುಃಖಕ್ಕೆ ಕಾರಣ ಎಂಬಂಥ ಮಾತನ್ನು ಅಲ್ಲಿ ಹುಲಿಯ ಮುಂದೆ ಅಲ್ಲಿ ಹೇಳುವುದು. ಹಾಗೆ ಇದನ್ನು ತಿಳಿದ ನನಗೂ ಕೂಡ ಈ ಮಾಂಸವನ್ನು ತಿನ್ನಲಿಕ್ಕೆ ನನಗೆ ಇಷ್ಟ ಇಲ್ಲ. ಯಾವುದೋ ಇನ್ನೊಬ್ಬನ ಸಹಾಯದಿಂದ ನಾವು ಯಾಕೆ ಹೊಟ್ಟೆ ಹೊರಿಕೊಳ್ಬೇಕು? ಈ ರೀತಿಯ ಮಾತನ್ನು ಹುಲಿಯ ಮುಂದೆ ಹೇಳಿದಾಗ ಆಗ ಹುಲಿಯು ಹೇಳಿತು, ಹೌದಾ, ಹಾಗೆ ಹೇಳಿತ? ಇದು ನನಗೆ ಜ್ಞಾನೋದಯವಾಯಿತು. ಈಶ್ವರಿಗೆ ನನಗೆ ಗೊತ್ತಿರಲಿಲ್ಲ ಇಂದು ಚಿಕ್ಕ ಪ್ರಾಣಿಯೂ ನನ್ನನ್ನು ಮೂದಲಿಸುತ್ತದೆ ಎಂಬಂತ. ಈಗ ನನಗೆ ಜ್ಞಾನೋದಯವಾಯಿತು. ಇಲ್ಲಿಂದ ಮುಂದೆ ಬೇರೊಬ್ಬರ ಸಹಾಯವಿಲ್ಲದೆ ನಾನು, ಇನ್ನೊಬ್ಬರ ಸಹಾಯವಿಲ್ಲದೆ ನಾನು ನನ್ನ ಆಹಾರವನ್ನು ಪಡೆದುಕೊಳ್ಳುತ್ತೇನೆ. ಯಾರ ಸಹಾಯವೂ ನನಗೆ ಅಗತ್ಯವಿಲ್ಲ. ಆಹಾರಕ್ಕಾಗಿ ಪರರ ಸಹಾಯವಂತೂ ಖಂಡಿತವಾಗಿಯೂ ನನಗೆ ಬೇಡ. ನಾನು ಮುಟ್ಟಲಾರೆ, ಆದ್ದರಿಂದ ಈ ಮಾಂಸವನ್ನು ನಾನು ಮುಟ್ಟಲಾರೆನು ಎಂದು ಗರ್ಜನೆ ಮಾಡುತ್ತಾ ಅದು ಸಿಟ್ಟಿನಿಂದಲೇ ಅಲ್ಲಿ ಹೊರಟು ಹೋಗ್ತದೆ. ಹೀಗೆ ಬಂದಂತಹ ಒಂದು ಹುಲಿಯನ್ನು ಬಹಳ ಉಪಾಯವಾಗಿ ಅದು ಕಳಿಸಿಕೊಟ್ಟಂತಹ ಸಂದರ್ಭ. ಹೀಗೆ ಹೋದ ನಂತರ, ಹುಲಿಯು ಅತ್ತ ಕಡೆ ಹೋದ ನಂತರ, ಇಲಿಯು ಸ್ನಾನಾದಿಗಳನ್ನು ಪೂರೈಸಿಕೊಂಡು ಇತ್ತ ಕಡೆಗೆ ಬಂತು. ಯಾವಾಗ ಇಲಿಯು ಬಂತು, ಇಲಿಯನ್ನು ಬಹಳ ಆದರಾದಿತ್ಯದಿಂದ ಸ್ವಾಗತಿಸಿ ತನ್ನ ಕಾಲ ಮೇಲೆ ಕುಳ್ಳಿರಿಸಿಕೊಂಡು ಅಲ್ಲಿ ನರಿಯು ಮಾತನ್ನಾಡುತ್ತದೆ. ನೋಡಿ ಎಷ್ಟು ಉಪಾಯವನ್ನು ಅದು ಹಮ್ಮಿಕೊಂಡಿತ್ತು ಅಂತೇಳಿದರೆ, ಹಾಗಾಗಿ ಇಲಿರಾಯ ನಿನಗೆ ಮಂಗಳವಾಗಲಿ, ಸತ್ತು ಬಿದ್ದಿರುವ ಜಿಂಕೆಯನ್ನು ನಾನಂತೂ ತಿನ್ನಲಾರೆನು. ಆಗ ಬಹಳ ಅಚ್ಚರಿಯಿಂದ ಇಲಿ ಕೇಳ್ತದೆ, ಅದೇಕೆ ಚಂಬುಕ, ನಿನಗೇನಾಯಿತು, ನಿನಗೆ ಯಾಕೆ ಸಂಶಯ ಬಂತು ಈ ಮಾಂಸದ ಮೇಲೆ, ಯಾಕೆ ತಿನ್ನಲಿಕ್ಕೆ ನೀನು ಇಷ್ಟಪಡ್ತಾ ಇಲ್ಲ ಎಂದು ಕೇಳಿದಾಗ, ವಿಷ ಪರೀಕ್ಷೆಯಲ್ಲಿ ನೈಪುಣ್ಯ ನಮ್ಮೆಲ್ಲರಿಗಿಂತಲೂ ಮುಂಗುಸಿಗಿರುವಂಥದ್ದು. ಮುಂಗುಸಿಗೆ ಬಹಳ ಸೂಕ್ಷ್ಮವಾದಂಥ ಪ್ರಾಣಿ, ಅದು ತಿಂದು ನೋಡಬೇಕು ಅಂತಿಲ್ಲ, ಅದರ ವಾಸನೆಯಿಂದಲೇ ಗೊತ್ತಾಗ್ತಿತ್ತು ಇದರಲ್ಲಿ ವಿಷ ಉಂಟೋ ಇಲ್ವೋ ಅಂತ. ಹಾಗಾಗಿ ಆ ಮುಂಗುಸಿ ಬಂದು ಈ ಮಾಂಸವನ್ನು ಮೂಸಿ ನೋಡಿದಂಥ ಸಂದರ್ಭದಲ್ಲಿ ಈ ಜಿಂಕೆಯನ್ನು ಹುಲಿಯು ಕೊಂದದ್ದರಿಂದ, ಹುಲಿಯ ವಿಷ ಅಂತೇಳುವಂಥದ್ದು ಈ ಮಾಂಸದಲ್ಲಿ ಸೇರಿಕೊಂಡದ್ದರಿಂದ ನಾನಂತೂ ತಿನ್ನಲಾರೆ ಎಂಬುದಾಗಿ ಮುಂಗುಸಿ ಹೇಳಿತು. ಒಂದು ವೇಳೆ ಇಲಿಯಾದರೂ ಸಿಕ್ಕಿದರೆ ಅದನ್ನು ನಾನು ತಿಂದು ನನ್ನ ಹೊಟ್ಟೆಯ ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ ಎಂಬಂಥ ಮಾತನ್ನು ಹೇಳಿತು. ಈ ಮಾತನ್ನು ಕೇಳಿದ ಕೂಡಲೇ ಪ್ರಾಣ ಭಯದಿಂದ ಇಲಿಯು ಪಟಕ್ಕನೆ ಅದರ ಕಾಲಿನಿಂದ ಹಾರಿ ಹೋಗಿ ಬಿಲವನ್ನು ಸೇರಿಕೊಂಡು ಬಿಡ್ತದೆ. ಇಲ್ಲಿಗೆ ಇಬ್ಬರನ್ನು ಅಲ್ಲಿ ಬಹಳ ಉಪಾಯದಿಂದ ಆ ನರಿಯು ಕಳಿಸಿಕೊಟ್ಟಂತಾಯಿತು. ಹಾಗಾಗಿ ಮತ್ತೆ ಪುನಃ ಇಲ್ಲಿ ಅದು ಹೋದ ನಂತರ, ಇಲಿಯು ಭಯದಿಂದ ಬಿಲ ಸೇರಿದ ನಂತರ ತೋಳವು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಅಲ್ಲಿ ಬಂತು. ಯಾವಾಗ ತೋಳವು ಅಲ್ಲಿ ಬಂತು, ಆಗ ನರಿಯು ಈ ಮಾತನ್ನು ಹೇಳ್ತದೆ, ಏನು ವೃಕರಾಜ, ವ್ಯಾಘ್ರವು ನಿನ್ನ ಮೇಲೆ ಒಂದೆರಡು ಹೆಜ್ಜೆ ಮುಂದೆ ಹೋಗಿ ಅಲ್ಲಿ ಹೇಳುವಂಥದ್ದು. ಏನು ಹೇಳುವಂಥದ್ದು ಅಂದರೆ, ವ್ಯಾಘ್ರ ಅಲ್ಲಿ ನಿನ್ನ ಮೇಲೆ ಬಹಳ ಕೋಪವಾಗಿದೆ. ವ್ಯಾಘ್ರ ಅಂದರೆ ಹುಲಿ, ಬಹಳ ಕೋಪವನ್ನು ಹೊಂದಿದೆ. ಯಾಕೆ ಕೋಪವನ್ನು ಹೊಂದಿದೆ ಅಂದರೆ, ನಿನ್ನನ್ನು ಕಂಡ್ರೆ ಇದುವರೆಗೂ ಸ್ನೇಹ ಅಂತ ಹೇಳುವಂಥದ್ದು ಇತ್ತು, ಅದು ಯಾಕೆ ಏನಾಯಿತು ಎಂಬುದು ನನಗೆ ಗೊತ್ತಿಲ್ಲ. ನೀವು ಸ್ನಾನಾದಿಗಳನ್ನು ಮಾಡುವಾಗ ನಿಮ್ಮಲ್ಲಿ ಏನು ಮಾತುಕತೆಗಳಾಯಿತು ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಬಹಳ ಕೋಪದಿಂದ ಬಂದಂತಹ ವ್ಯಾಘ್ರ, ನಾನು ಸಿಂಹಿಣಿಯನ್ನು, ನನ್ನ ಹೆಂಡತಿಯನ್ನು ಕರೆದುಕೊಂಡು ಬರ್ತೇನೆ, ತೋಳ ಎಲ್ಲಿಯಾದರೂ ನನ್ನ ಕಣ್ಣಿಗೆ ಬಿದ್ದರೆ ಅದನ್ನು ಕೊಂದು ತಿನ್ನುತ್ತೇನೆ, ಅದನ್ನು ಕೊಂದು ಹಾಕುವುದಂತೂ ಇಂದು ಸತ್ಯ ಎಂಬಂಥ ಮಾತನ್ನು ಹೇಳಿ ವ್ಯಾಘ್ರಿಣಿಯನ್ನು ಕರೆದುಕೊಂಡು ಬರುವುದಕ್ಕೆ ಈಗ ಹೋಗಿದೆ. ನೀನೇನೋ ನನ್ನ ಸ್ನೇಹಿತ ಅಂತ ಹೇಳುವಂಥ ಒಂದು
ಸಮಾಧಾನಕ್ಕಾಗಿ ಆ ಕಾರಣಕ್ಕಾಗಿ ನಿನ್ನಲ್ಲಿ ಈ ಒಂದು ಸೂಕ್ಷ್ಮ ವಿಚಾರವನ್ನು ಹೇಳ್ತಾ ಇದ್ದೇನೆ. ಏನಾದರೂ ನಿನಗೆ ಜೀವವನ್ನು ಉಳಿಸಿಕೊಳ್ಳಬೇಕು ಅಂತ ಇಚ್ಛೆಗಿದ್ದರೆ ನೀನು ಈಗಲೇ ಇಲ್ಲಿಂದ ತಪ್ಪಿಸಿಕೊಂಡು ಹೋದರೆ ನಿನ್ನ ಜೀವ ಅಂತೂ ಉಳಿಯುವುದು ಖಂಡಿತ ಎಂಬಂಥ ಮಾತನ್ನು ಹೇಳಿದಾಗ ಅಲ್ಲಿ ಈ ಪ್ರಾಣಭಯದಿಂದ ಹೀಗೆ ಹೇಳಿದೊಡನೆ ಮಾಂಸಹಾರಿಯಾದಂಥ ತೋಳವು ಭಯಗೊಂಡು ಒಂದು ನಿಮಿಷವೂ ಅಲ್ಲಿ ನಿಲ್ಲದೆ ಅಲ್ಲಿ ಓಡಿಹೋಯಿತು. ತದನಂತರ ಕೊನೆಯದಾಗಿ ಮುಂಗುಸಿ ಉಳಿದದ್ದು. ಮುಂಗುಸಿಯು ಸ್ನಾನಾದಿ ಕ್ರಿಯೆಗಳನ್ನು ಮುಗಿಸಿಕೊಂಡು ಒಳ್ಳೆಯ ಭೋಜನವನ್ನು ಮಾಡುವಂತಹ ಆಸೆಯಿಂದ ಬಂದಿತು. ಮುಂಗುಸಿಯು ಬಂದೊಡನೆ ನರವಿಯು ಅಲ್ಲಿ ಆರ್ಭಟೆ ಮಾಡ್ತಾ ಇತ್ತು. ಯಾಕಂದರೆ ಮುಂಗುಸಿ ಸಣ್ಣ ಪ್ರಾಣಿ, ನರಿ ಬಹಳ ದೊಡ್ಡದಾದ ಪ್ರಾಣಿ. ಹಾಗಾಗಿ ಅಲ್ಲಿ ಆರ್ಭಟಿಸಿ ಹೇಳುವಂಥ ಮಾತು ಏನಂದರೆ ಬಹಳ ಕರ್ಕಶ ಧ್ವನಿಯಿಂದ ಅದು ಮಾತಾಡ್ತದೆ. ನನ್ನ ಭುಜಬಲ ಪರಾಕ್ರಮದ ಮೂಲಕ ಹುಲಿ ಇಲ್ಲಿ ತೋಳಗಳನ್ನು ಅಪ್ಪಳಿಸಿ ಓಡಿಸಿ ಬಿಟ್ಟಿದ್ದೇನೆ. ಅವುಗಳೆಲ್ಲವನ್ನು ಹೊಡೆದು ನಾನು ಓಡಿಸಿ ಬಿಟ್ಟಿದ್ದೇನೆ. ಇನ್ನು ಸಣ್ಣ ಪ್ರಾಣಿಯಾದ ನೀನೊಂದು ನನಗೆ ಲೆಕ್ಕವ. ಹಾಗಾಗಿ ಜಿಂಕೆಯನ್ನು ತಿನ್ನುವ ನಿನ್ನ ಆಸೆ ಎಂಬುದು ಇದ್ದರೆ ನನ್ನನ್ನು ಜೊತೆಯಲ್ಲಿ ಹೋರಾಟವನ್ನು ಮಾಡಿ ಆಮೇಲೆ ನೀನು ಬೇಕಾದರೆ ಆ ಜಿಂಕೆಯನ್ನು ತಿನ್ನಬಹುದು ಎಂಬಂಥ ಮಾತನ್ನು ಹೇಳಿದಾಗ, ಅಯ್ಯೋ ದೊಡ್ಡದಾದಂತಹ ತೋಳ ಹುಲಿಯನ್ನೇ ಓಡಿಸಿದಂತಹ ಈ ನರಿಯ ಪರಾಕ್ರಮ ಅಂತ ಹೇಳುವಂಥದ್ದು ವಿಶೇಷ. ಹಾಗಾಗಿ ಇಲ್ಲಿ ನಾನು ಇದರ ಮುಂದೆ ನಿಂತರೆ ತನಗೆ ಬಹಳ ಕಷ್ಟ ಉಂಟಾದೀತು ಎಂಬಂಥ ಭಯದಿಂದ ಅಲ್ಲಿ ಮುಂಗುಸಿಯು ಅಲ್ಲಿ ಕಣ್ಣಿಗೆ ಕಾಣದಂತೆ ಹೊರಟು ಹೋಯಿತು. ಹೀಗೆ ಇದು ಸಾಮ ದಾನ ಭೇದ ದಂಡೋಪಾಯಗಳಿಂದ ಶತ್ರುವನ್ನು ಹೇಗೆ ವಶಪಡಿಸಿಕೊಳ್ಳಬಹುದು ಎಂಬಂಥ ಕಥೆಯನ್ನು ಈ ನರಿಯ ಒಂದು ಕಥೆಯ ಮೂಲಕ ಅಲ್ಲಿ ಕಣಿಕನು ಧೃತರಾಷ್ಟ್ರ ಭೂಪತಿಗೆ ಹೇಳುವಂಥದ್ದು. ಯಾಕಂದರೆ ಸಾಮಾನ್ಯರಾದಂಥ ನಮಗೂ ಕೂಡ ಇದು ಬಹಳ ಜ್ಞಾನವನ್ನು ಕೊಡುವಂಥದ್ದು, ಬಹಳ ವಿಶೇಷವಾದಂಥ ವಿಚಾರವನ್ನು ತಿಳಿಸುವಂಥ ಕತೆ. ಈ ಕಥೆಯನ್ನು ಕೇಳಿದ ನಂತರ ನೀನು ಯಾವ ನಿರ್ಣಯವನ್ನಾದರೂ ನೀನು ಪಾಂಡವರ ವಿಚಾರದಲ್ಲಿ ತೆಗೆದುಕೊಳ್ಳಬಹುದು ಮಹಾರಾಜ ಅಂತ ಹೇಳಿ ಈ ಕಥೆಯನ್ನು ಧೃತರಾಷ್ಟ್ರ ಭೂಪತಿಗೆ ಹೇಳುವಂಥದ್ದು. ಹಾಗೆಯೇ ಕಣಿಕ ಮುಂದುವರೆದು ಹೇಳುತ್ತಾನೆ, ಯಾರ ವಿಷಯದಲ್ಲಿ ಸಂಶಯವೂ ಇರುವುದೋ ಅವರ ವಿಷಯದಲ್ಲಿ ನೀನು ಸರ್ವ ಪ್ರಕಾರದಿಂದಲೂ ಎಚ್ಚರಿಕೆ ಇರಬೇಕು. ನಮಗೂ ಅಷ್ಟೇ, ಅವನು ನನ್ನ ಬಗ್ಗೆ ಏನು ಹೇಳ್ತಾನೋ, ನಮ್ಮಲ್ಲಿ ಒಂದು ರೀತಿಯಾದ ಸಂಶಯ, ಅವನೇ ನನಗೆ ತೊಂದರೆ ಮಾಡಿತಿರ್ಬೋದು. ಈ ರೀತಿಯಾದಂಥ ಸಂಶಯವಿರುವವರು ನಾವು ಆತನ ಕುರಿತು ಬಹಳವಾಗಿ ಎಚ್ಚರಿಕೆಯಿಂದ ಇರಬೇಕು. ಯಾರ ವಿಷಯದಲ್ಲಿ ಸಂಶಯವು ಪಡುವುದಿಲ್ಲವೋ ಮತ್ತು ಯಾರ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ನಂಬಿಕೆಗೆ ಪಾತ್ರರೆಂದು ಭಾವಿಸುವು ಅಂತಹವರಿಗೆ ಏನಾದರೂ ನಮ್ಮ ನಂಬಿಕೆಗೆ ದ್ರೋಹ ಮಾಡಿದರೆ ಆ ದ್ರೋಹ ಅಂತೂ ನಮಗೆ ತಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಮಾಜದಲ್ಲಿ ಬಹಳಷ್ಟು ಜನ ಕಾಣ್ತೀವಿ, ನಾವು ಬಹಳಷ್ಟು ನಂಬಿದವರೇ ನಮಗೆ ಮೋಸ ಮಾಡುವಂಥದ್ದು, ನಮ್ಮ ಅವನತಿಗೆ ಕಾರಣವಾಗುವಂಥದ್ದು ಇವೆಲ್ಲವೂ ದಿನನಿತ್ಯವು ಹಿಂದೆ ಇಂದು ಮುಂದೆ ಇದು ಎಲ್ಲವೂ ದಿನನಿತ್ಯವೂ ನಡೆಯುವಂಥ ವಿಚಾರಗಳು. ಅದನ್ನೇ ಕಣಿಕೆ ಹೇಳುವಂಥದ್ದು. ಅಂತಹವರಿಂದ ನಮಗೆ ಏನಾದರೂ ದ್ರೋಹ ಆಯಿತು ಅಂತಾದರೆ, ನಮಗೆ ತೊಂದರೆ ಉಂಟು ಅಂತಾದರೆ ಅದನ್ನು ತಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಮಹಾರಾಜ ಎಂಬಂಥ ಮಾತನ್ನು ಹೇಳ್ತಾನೆ. ಹಾಗೆ ನೀತಿಶಾಸ್ತ್ರ ತಿಳಿದವನು ಫಲವಿಲ್ಲದ ಪುಷ್ಪವಾದಂಥ ವೃಕ್ಷದಂತಿರಬೇಕು. ವೃಕ್ಷದಲ್ಲಿ ಫಲವು ಕಂಡರೂ ಅದು ನಿಲುಕದ ರೀತಿಯಲ್ಲಿ ಇರಬೇಕು. ಕಾಯಿಯಾಗಿದ್ದರೂ ಅದು ಹಣ್ಣಿನಂತೆ ತೋರಬೇಕು. ಫಲಾಸ್ವಾದನೆಗೆ ಅವಕಾಶವನ್ನೀಯಬಾರದು. ಈ ರೀತಿಯಲ್ಲಿ ಇರುವವನಿಗೆ ಎಂದೂ ಹಾನಿ ಉಂಟಾಗುವುದಿಲ್ಲ. ಯಾಕಂದರೆ ಇಂದು ಸಮಾಜದಲ್ಲಿ ನಾವು ಕಾಣ್ತೇವೆ, ಒಬ್ಬನಲ್ಲಿ ಬಹಳಷ್ಟು ಆತನಲ್ಲಿ ಐಶ್ವರ್ಯ ಉಂಟು, ಹಣ ಉಂಟು ಅಂತ ಹೇಳಿದರೆ ಆತನ ಸುತ್ತಮುತ್ತ ಜನ ಸೇರುವುದನ್ನು, ಜನರು ಬರುವುದನ್ನು ನಾವು ಕಾಣ್ತೇವೆ. ಹಾಗಾದರೆ ಅವರು ಬರುವಂಥದ್ದು ಯಾಕಂತೇಳಿದರೆ ಅವನಲ್ಲಿರುವಂಥ ಸಂಪತ್ತನ್ನು ವಶಪಡಿಸಿಕೊಳ್ಳಿಕ್ಕೂ ಅಥವಾ ಆ ಸಂಪತ್ತಿನಿಂದ ತನಗೇನಾದರೂ ಪ್ರಯೋಜನ ಸಿಗಬಹುದು ಅಂತ ಹಾಗೆ ದೃಷ್ಟಿ ಇಟ್ಟುಕೊಂಡು ಬರುವ ಜನರಿಂದ ಆತನಿಗಂತೂ ಒಳ್ಳೆಯದು ಖಂಡಿತ ಆಗುವುದಿಲ್ಲ. ಇದನ್ನರಿತು ಹೇಳುವಂಥದ್ದು ನೀತಿಶಾಸ್ತ್ರವನ್ನು ಅರಿತವನು ನೋಡುವಾಗ ಅದು ಹಣ್ಣಾಗಿದ್ದಾಗ ಕಾಣಬೇಕು, ಅವನಿಗೂ ಉಪಯೋಗ ಸಿಕ್ಕಬಾರ್ದು. ಅದೇ ರೀತಿ ಇವನಲ್ಲಿ ಸಂಪತ್ತು ಇದ್ದರೂ ಕೂಡ ಆ ಸಂಪತ್ತಿನಿಂದ ಜನರ ಜೊತೆಯಲ್ಲಿ ಸೇರಬೇಕೇ ಹೊರತು ಇವನ ಸಂಪತ್ತು ಅವರು ಅಪಹರಿಸದಂತೆ ಮತ್ತು ಇತರರ ಕಾರಣದಿಂದ ಇವರ ಸಂಪತ್ತು ನಾಶವಾಗದಂತೆ ಎಚ್ಚರಿಕೆ ಉಳ್ಳವನೇ ಅವನು, ವಿಶೇಷವಾದಂತಹ ಜ್ಞಾನವುಳ್ಳವನು ಎಂಬಂಥ ಮಾತನ್ನು ಹೇಳ್ತಾನೆ. ಹಾಗೆ ಧರ್ಮ ಅರ್ಥ ಕಾಮಗಳು ಮೂರು ವಿಧವಾದಂತಹ ಕೆಟ್ಟ ಮತ್ತು ಒಳ್ಳೆಯ ಫಲಗಳನ್ನು ಕೊಡ್ತವೆ. ನೋಡಿ ಇದು ಬಹಳ ವಿಶೇಷ. ನಾವು ಏನೇ ಹೋಮ ಹವನ ಮಾಡಲಿ ಧರ್ಮಾರ್ಥ ಕಾಮ ಮೋಕ್ಷವನ್ನು ನಾವು ರಕ್ಷಿಸಿಕೊಂಡು ಬರಬೇಕು ಅಂತ ಇಲ್ಲಿ ಕಣಿಕೆ ಹೇಳ್ತಾನೆ.
ನಾವು ಮೂರನ್ನು ರಕ್ಷಿಸಬೇಕು, ಮೂರನ್ನು ಅನುಸರಿಸಬೇಕು. ಆದರೆ ಕೇವಲ ಧರ್ಮವೊಂದು ಅನುಸರಿಸುವುದರಿಂದ ಅವನಿಗೆ ಅರ್ಥ ಮತ್ತು ಕಾಮನೆಗಳು ಲಭಿಸುವುದಿಲ್ಲ. ಅವನು ಧರ್ಮ ಧರ್ಮ ಅಂತ ಹೇಳಿದವನು. ನಾವು ಹೇಳ್ತೇವೆ ಸುಳ್ಳು ಹೇಳಿದವ ಅಲ್ಲಿ ಗೆದ್ದ, ಸತ್ಯ ಹೇಳಿದವನು ಸತ್ತ ಅಂತ. ಈ ಮಾತು ಸತ್ಯ, ಗಾದೆ ಮಾತು ಯಾವತ್ತೂ ಸುಳ್ಳಾಗುವುದಿಲ್ಲ. ಹಾಗಾಗಿ ಇಲ್ಲಿ ಧರ್ಮ ಅರ್ಥ ಕಾಮ ಮೋಕ್ಷಗಳಲ್ಲಿ ಕೇವಲ ಧರ್ಮವನ್ನೇ ಅನುಸರಿಸಿದರೆ ಉಳಿದ ಎರಡು ದೊರೆಯಲಾರದು. ಹಾಗಂತ ಅರ್ಥವನ್ನೇ ನಾನು ಸಂಗ್ರಹ ಮಾಡ್ತೇನೆ ಅಂತ ಹೋದರೆ ಅಲ್ಲಿ ಅದರಿಂದ ಆತ ಮಾಡುವ ಕರ್ಮದಿಂದ ಮುಂದೆ ಆತನಿಗೆ ಅಲ್ಲಿ ಪುಣ್ಯವು ಲಭಿಸದೆ ಅವನು ಪಾಪಿಷ್ಟನಾಗಿ ಹೋಗ್ತಾನೆ. ಆಗ ಮುಂದಿನ ಜೀವನ ಅಂತ ಹೇಳುವಂಥದ್ದು ಕಷ್ಟ ಆಗ್ತದೆ, ಅವನಿಗೆ ಧರ್ಮ ಲಭಿಸುವುದಿಲ್ಲ. ಹಾಗಾಗಿ ಅಲ್ಲಿ ಕೇವಲ ಅರ್ಥವನ್ನೇ ಲಭಿಸಲಿಕ್ಕೆ ನಾವು ಕೆಲಸಗಳನ್ನು ಮಾಡಬಾರ್ದು. ಹಾಗಾದರೆ ಧರ್ಮವು ಅನ್ನು ಅನುಸರಿಸದೆ ಅರ್ಥವನ್ನು ಪಡೆದು ಕಾಮನೆಗಳನ್ನು ತೀರೈಸದೆ ಇರಲಿಕ್ಕೆ ಅಲ್ಲಿ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಇಲ್ಲಿ ಕಣಿಕೆ ಹೇಳುವಂಥದ್ದು ಮೂರನ್ನು ನಾವು ಬಹಳ ಸಮಾನ ದೃಷ್ಟಿಯಲ್ಲಿ ಧರ್ಮವನ್ನು ಅನುಸರಿಸುತ್ತಾ ಧರ್ಮ ಮೂಲದಿಂದ ಸಂಪತ್ತನ್ನು ಗಳಿಸಿಕೊಂಡು ಆ ಮೂಲಕ ನಾವು ಸುಖವನ್ನು ಪಡೆದು ಆಮೇಲೆ ಮೋಕ್ಷವನ್ನು ಪಡೆಯಿಕೊಳ್ಬೇಕು ಹೊರತು ಯಾವುದೇ ಒಂದನ್ನು ನಾವು ಪಡೆಕೊಳ್ಳುತ್ತೇವೆ ಎಂಬುದಾಗಿ ಹೋದರೆ ಅದರಿಂದವೂ ತೊಂದರೆ ಉಂಟಾಗುತ್ತದೆ. ಹಾಗಾಗಿ ಧರ್ಮಾರ್ಥ ಕಾಮಗಳಲ್ಲೂ ಸಮನಾಗಿ ಆಚರಣೆಯನ್ನು ತರಬೇಕು ಎಂಬಂತಹ ಮಾತನ್ನು ಅಲ್ಲಿ ಹೇಳುವಂಥದ್ದು. ಹಾಗೆ ಮುಂಚೆ ಶತ್ರುಗಳನ್ನು ಸಂಧಿ ಮಾಡಿಕೊಂಡು ಕೃತಜ್ಞನಾದಂತೆ ಭಾವಿಸಿ ನಿಶ್ಚಿಂತೆ ಯಾವನು ಮಲಗಿರುವವನು ಅವನು ಮರದ ಮೇಲೆ ಮಲಗಿ ನಿದ್ರಿಸುತ್ತಿರುವಾಗ ಹಠತ್ತಾಗಿ ಕೆಳಗೆ ಬೀಳುವ ಅವಸ್ಥೆಯನ್ನೇ ಅನುಭವಿಸುವನು. ನಾವು ಹೆಚ್ಚಾಗಿ ಜಗಳವಾದಾಗ ನಾವು ಸಂಧಾನವನ್ನು ಮಾಡಿಕೊಳ್ತೇವೆ. ಹೀಗೆ ಸಂಧಾನವನ್ನು ಮಾಡಿದ ನಂತರ ನಾವು ಹೇಳ್ತೇವೆ ಇನ್ನೂ ನನಗೆ ಶತ್ರುತ್ವ ಇಲ್ಲ ಅಂತ. ಅವನು ಎಚ್ಚರ ತಪ್ಪಿ ಏನಾದರೂ ಕುಳಿತಂತಾದರೆ ಮರದ ಮೇಲೆ ಮಲಗಿ ನಿದ್ರೆ ಮಾಡುವವನಿಗೆ ಅಲ್ಲಿ ಎಚ್ಚರ ತಪ್ಪಿ ಕೆಳಕ್ಕೆ ಬಿದ್ದರೆ ಯಾವ ರೀತಿಯಾದಂಥ ಅವಸ್ಥೆ ಉಂಟಾಗುತ್ತದೋ ಅದೇ ತೆರನಾದಂಥ ಅವಸ್ಥೆಯನ್ನು ಅವನು ಪಡಬೇಕಾಗುತ್ತದೆ ಎಂಬಂಥ ಎಚ್ಚರಿಕೆಯನ್ನು ಕಣಿಕನು ನೀಡ್ತಾನೆ. ಹೀಗೆ ಈ ಕಣಿಕ ನೀತಿ ಅಂತ ಹೇಳುವಂಥದ್ದು ಈ ಅಲ್ಪ ಸಮಯದಲ್ಲಿ ವೀಕ್ಷಕರಿಗೆ ತಿಳಿಸಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಆದರೂ ಕೂಡ ಅದರಲ್ಲಿ ಆಯ್ದ ಕೆಲವು ವಿಷಯಗಳನ್ನು ವೀಕ್ಷಕರ ಒಂದು ಜ್ಞಾನಕ್ಕಾಗಿ ನಾವು ಇಂದು ಮಾಡಿತ್ತು. ಹಾಗಾಗಿ ಈ ಕಥೆಯನ್ನು ಈ ವಿಚಾರವನ್ನು ತಿಳಿದಂಥ ವೀಕ್ಷಕರು ಕೂಡ ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರು ತಮ್ಮ ಜೀವನದಲ್ಲಿ ಬರುವ ಕಷ್ಟಗಳನ್ನು ಇದೆಲ್ಲವನ್ನೂ ಅರಿತುಕೊಂಡು ಅದನ್ನು ನಿವಾರಿಸಿಕೊಂಡು ಸುಖಿಗಳಾಗಿ ಮುಂದೆ ಬಾಳಬಹುದು ಎಂಬ ಮಾತಿನೊಂದಿಗೆ ಈ ಕಥೆಯನ್ನು ಕೇಳಿದಂಥ ನಿಮಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥನೆಯಿಂದ ಈ ಕಥೆಯನ್ನು ಶಿವಾರ್ಪಣೆಗೊಳಿಸ್ತಾ ಇದ್ದೇನೆ. ಓಂ ತತ್ಸತ್.